ನಮಸ್ಕಾರ ಅಮೋಗ ನ್ಯೂಸ್ಗೆ ಸ್ವಾಗತ ನಾನು ಸ್ಮಿತಾ ತುಮಕೂರಿನಲ್ಲಿ ಮಹಿಳಾ ಸಮನ್ವಯ ಸಮಿತಿ ವತಿಯಿಂದ ಸಾಂಸ್ಕೃತಿಕ ಸಿರಿ ಕಾರ್ಯಕ್ರಮ ಅದ್ಧೂರಿಯಿಂದ ನಡೆಯಿತು ಈ ಕುರಿತಾದ ವರದಿ ಇದೆ ನೋಡ್ಕೊಂಡು ಬನ್ನಿ ಮಹಿಳಾ ಸಮನ್ವಯ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾಂಸ್ಕೃತಿಕ ಸಿರಿ ಕಾರ್ಯಕ್ರಮಕ್ಕೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಕಲಾವಿದರುಗಳು ಆಗಮಿಸಿದರು ಈ ಕಾರ್ಯಕ್ರಮದಲ್ಲಿ ಸುಮಾರು 25 ಕ್ಕೂ ಹೆಚ್ಚು ತಂಡಗಳು ಪಾಲ್ಗೊಂಡಿದ್ದು ನಂದಿಧ್ವಜ ಜಾನಪದ ವೈಭವ ಕಂಸಾಳೆ ವೀರಗಾಸೆ ಹೀಗೆ ವಿವಿಧ ತಂಡಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಉತ್ತಮ ಪ್ರದರ್ಶನ ನೀಡಿತು ವಿಜೇತ ತಂಡಗಳಿಂದ ನಗದು ಪುರಸ್ಕೃತ ನೀಡಿ ಗೌರವಿಸಲಾಯಿತೆಂದು ಸಮನ್ವಯ ಸಮಿತಿ ಅಧ್ಯಕ್ಷ ವಾಸವಿ ಗುಪ್ತಾ ತಿಳಿಸಿದರು ಈ ಸಾಂಸ್ಕೃತಿಕ ಕಾರ್ಯಕ್ರಮ ಇಡೀ ಜಿಲ್ಲೆಯಾದ್ಯಂತ ಅನೇಕ ತಾಲ್ಲೂಕುಗಳಿಂದ ಅನೇಕ ಆಸಕ್ತ ತಂಡಗಳು ಬಂದಿವೆ ಇದು ಏನು ನಾವು ಸಮಾಜದಲ್ಲಿ ಇತ್ತೀಚೆಗೆ ಎಷ್ಟೊಂದು ಅಂದ್ರೆ ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿ ನಶಿಸಿ ಹೋಗ್ತಿದೆ ಆ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನ ಅಂದ್ರೆ ಸಂಸ್ಕೃತಿ ಉಳಿಸುವಂತ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ಆಗ್ಲೇ ನಾನು ಹೇಳಿದಂಗೆ ಒಂದು 4-5 ತಾಲ್ಲೂಕುಗಳಿಂದ ಬಂದಿದ್ದಾರೆ ಹಾಗೆ ನಮ್ಮ ತುಮಕೂರು ನಗರದಿಂದ ಬಂದಿದ್ದಾರೆ 20 ಸುಮಾರು 20 ತಂಡಗಳು ಭಾಗವಹಿಸಿದೆ ಹಾಗೂ ಈ ಭಾಗವಹಿಸಿದ ತಂಡಗಳಿಗೆ ನಾವು 3 ಪ್ರೈಸ್ ಕೊಡ್ತಾ ಇದೀವಿ ಪ್ರಥಮ ದ್ವಿತೀಯ ಮತ್ತು ತೃತೀಯ ಹಾಗೆ ಯಾರ್ಯಾರು ಪಾರ್ಟಿಸಿಪೆಂಟ್ ಇದ್ದಾರೋ ಪ್ರತಿ ತಂಡಗಳಿಗೂ ನಾವು 1000 ರೂಪಾಯಿ ಹಣ ನೀಡ್ತಾ ಇದೀವಿ ಅವರಿಗೆ ಅದಾದ ನಂತರ ಸಂಜೆ 6 ಗಂಟೆಗೆ ಬಹುಮಾನ ವಿತರಣೆ ಆಗುತ್ತೆ ಸಂಜೆ 6 ಗಂಟೆಗೆ ಶ್ರೀಯುತ ಪ್ರಮೋದ್ ಮುತಾಲಿಕ್ರು ಬರ್ತಾರೆ ಹಾಗೂ ಪದ್ಮಶ್ರೀ ಪುರಸ್ಕೃತರು ಶ್ರೀಯುತ ಶ್ರೀಮತಿ ಮಂಜಮ್ಮ ಜೋಕ್ತಿ ಅವರು ಬರ್ತಾ ಇದ್ದಾರೆ ಅದಾದ ನಂತರ ಕಲಾ ತಂಡಗಳಿಗೆ ಪ್ರೋತ್ಸಾಹ ಧನ ಹಾಗೂ ಬಹುಮಾನವನ್ನು ನೀಡಿ ದಿನದ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ ಇನ್ನು ರಾಷ್ಟ್ರೀಯ ಹಿಂದೂ ಸೇನಾ ಮುಖ್ಯಸ್ಥರಾದ ಪ್ರಮೋದ್ ಮುತಾಲಿಕ್ ರಂಗಭೂಮಿ ನಟಿ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗತಿರವರು ಪಾಲ್ಗೊಳ್ಳುವವರು ಎನ್ಎಸ್ ಮಾರುತಿ ಪ್ರಸಾದ್ ಅಮೋಗ್ ಟಿವಿ ತುಮಕೂರು ತುಮಕೂರಿನಲ್ಲಿ ವಿಪ್ರಚಕ್ರ ಸಂಘಟನೆ ವತಿಯಿಂದ ಸರಗಮಪ ವಿಜೇತ ಶ್ರೀನಿಧಿ ಜಿ ಶಾಸ್ತ್ರಿರವರನ್ನ ತುಮಕೂರಿನಲ್ಲಿ ಸನ್ಮಾನಿಸಲಾಯಿತು ತುಮಕೂರಿನಲ್ಲಿ ವಿಪ್ರಚಕ್ರ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಸರಗಮಪ ವಿಜೇತರಾದ ಶ್ರೀನಿಧಿ ಜಿ ಶಾಸ್ತ್ರಿಯವರ ಸಾಧನೆಯನ್ನು ಪ್ರಶಂಸಿಸಿ ಗೌರವಿಸಲಾಯಿತು ಆನಂತರ ಶ್ರೀನಿಧಿ ಜಿ ಶಾಸ್ತ್ರಿರವರು ಶುಶ್ರಾವ್ಯವಾಗಿ ಹಾಡಿ ಎಲ್ಲರನ್ನ ರಂಜಿಸಿದರು ಇದೇ ಸಂದರ್ಭದಲ್ಲಿ ಪಿಎಚ್ಡಿ ಪುರಸ್ಕೃತರಾದ ಡಾಕ್ಟರ್ ಎಸ್ ನವ್ಯ ಡಾಕ್ಟರ್ ಮಲ್ಲಿಕಾ ಪ್ರಸಾದ್ ಪದವಿ ಪಿಯು ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚಿನ ಅಂಕ ಪಡೆದವರನ್ನ ಪುರಸ್ಕರಿಸಲಾಯಿತು ಪ್ರಖ್ಯಾತ ಲೇಖಕ ಡಾಕ್ಟರ್ ಕೆಪಿ ಪುತ್ತೂರಾಯ್ ವಿಪ್ರಚಕ್ರ ಅಧ್ಯಕ್ಷ ಡಿಆರ್ ನರಸಿಂಹಮೂರ್ತಿ ನಿವೃತ್ತ ಪ್ರಾಚಾರ್ಯ ಗುಂಡಣ್ಣ ಜಿಲ್ಲಾ ಬ್ರಾಹ್ಮಣ ಸಭಾಧ್ಯಕ್ಷ ಚಂದ್ರಶೇಖರ್ ಮತ್ತಿತರರು ಪಾಲ್ಗೊಂಡಿದ್ದರು ಎನ್ಎಸ್ ಮಾರುತಿ ಪ್ರಸಾದ್ ಅಮೋಕ್ ಟಿವಿ ತುಮಕೂರು ಜಿಲ್ಲಾ ವಕ್ಕಲಿಗರ ಒಕ್ಕೂಟ ಸಂಯುಕ್ತಾಶ್ರಯದಲ್ಲಿ ತುಮಕೂರಿನ ಪದ್ಮಶ್ರೀ ಡಯಾಗ್ನೋಸ್ಟಿಕ್ಸ್ ಸೆಂಟರ್ನಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂದು ಕಡಿಮೆ ರಿಯಾಯಿತಿಯಲ್ಲಿ ರಕ್ತ ಪರೀಕ್ಷೆ ಡಿಜಿಟಲ್ ಎಕ್ಸ್ರೇ ಮತ್ತು ಇಸಿಜಿ ಅನ್ನು ಮಾಡಲಾಗುತ್ತಿದೆ ಪ್ರತಿಯೊಬ್ಬರೂ ಇದರ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಮಂಗಳನಾಥ ಸ್ವಾಮೀಜಿ ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಮಾತನಾಡಿದ ಮಂಗಳನಾಥ ಸ್ವಾಮೀಜಿ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಸಂತೋಷವಾಗಿರುತ್ತೇವೆ ಸುಮಾರು 2 ವರ್ಷಗಳಿಂದ ಕೊರೋನಾ ಎಂಬ ಮಹಾಮಾರಿಯಿಂದ ದೇಶ ತತ್ತರಿಸಿ ಹೋಗಿತ್ತು ಈ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಏನಾದರೂ ಅನುಕೂಲವಾಗುವಂತ ವ್ಯವಸ್ಥೆ ಮಾಡಬೇಕು ಅಂತ ಜಿಲ್ಲಾ ವಕ್ಕಲಿಗರ ಒಕ್ಕೂಟದಿಂದ ನಿರ್ಧಾರ ಮಾಡಿತು ಈಗ ಜಿಲ್ಲಾ ವಕ್ಕಲಿಗರ ಒಕ್ಕೂಟದ ವತಿಯಿಂದ ಕಡಿಮೆ ದರದಲ್ಲಿ ರಕ್ತ ಪರೀಕ್ಷೆಗಳು ಡಿಜಿಟಲ್ ಎಕ್ಸ್ರೇ ಮತ್ತು ಇಸಿಜಿ ವ್ಯವಸ್ಥೆ ಮಾಡಿದ್ದಾರೆ ಅವರು ಮಾಡಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಾವು ಹ್ಯಾಪಿ ಆಗಿರ್ತೀವಿ ಅದಕ್ಕಾಗಿ ಆರೋಗ್ಯವೇ ಭಾಗ್ಯ ಹೆಲ್ತ್ ಇಸ್ ವೆಲ್ತ್ ಅಂತ ಹೇಳ್ತಾರೆ ಇವತ್ತು ನಾವು ಒಂದು 2 ವರ್ಷಗಳ ಕಾಲ ತುಂಬಾ ನೊಂದು ಬೆಂದು ಏನು ಈ ಒಂದು ಕೊರೋನಾ ಎಂಬ ಅಂತ ಒಂದು ಪ್ಯಾಂಡಮಿಕ್ ಇಂದ ಒಂದು ಸಾಂಕ್ರಾಮಿಕ ರೋಗದಿಂದ ತುಂಬಾ ತತ್ತರಿಸ ಹೋಗಿದ್ದು ಆ ಟೈಮ್ ಅಲ್ಲಿ ಅಂದುಕೊಂಡಿದ್ರು ನಮ್ಮ ಎಲ್ಲ ಹಿರಿಯರು ನಮ್ಮ ಗಿರೀಶ್ ರಾಧೆ ನಮ್ಮ ಡಾಕ್ಟರ್ ಎಲ್ಲರೂ ಕೂಡ ಏನಾದರೂ ಒಂದಿಷ್ಟು ಸಮಾಜಕ್ಕೆ ಒಂದು ಕಡಿಮೆ ದರದಲ್ಲಿ ಎಲ್ಲರಿಗೂ ಜನಸಾಮಾನ್ಯರಿಗೂ ಅನುಕೂಲ ಆಗತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ವಕ್ಕಲಿಗರ ಒಕ್ಕೂಟದಿಂದ ಒಂದು ಒಳ್ಳೆ ಯೋಜನೆಯನ್ನು ಹಾಕ್ಕೊಂಡು ಒಂದು ಒಳ್ಳೆ ಲ್ಯಾಬ್ ಅನ್ನು ಇವತ್ತು ಅದನ್ನ ಟೈ ಅಪ್ ಮಾಡ್ಕೊಂಡು ಇವತ್ತು ಉಚಿತ ಒಂದು ಎಷ್ಟು ಕಡಿಮೆ ದರದಲ್ಲಿ ಕೊಡಲಿಕ್ಕೆ ಸಾಧ್ಯನೋ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಲಿಕ್ಕೆ ಸಾಧ್ಯನೋ ಅಂತೆಲ್ಲ ಅದಕ್ಕೆ ECG ಇರಬಹುದು ಬ್ಲಡ್ ಚೆಕಪ್ ಇರಬಹುದು ಇನ್ನು 10 ಹಲವಾರು ಏನು ಚೆಕಪ್ ಅಂದ್ರೆ ತಪಾಸಣೆಗಳನ್ನು ಮಾಡಿಸೋದ್ರ ಮೂಲಕ
ಒಂದು ಜನಸಾಮಾನ್ಯರಿಗೆ ಅದರಲ್ಲೂ ಸಮುದಾಯದವರಿಗೆ ಹೆಚ್ಚಿಗೆ ಅನುಕೂಲ ಆಗಲಿ ಮತ್ತೆ ಕಾರ್ಡ್ಗಳನ್ನು ಕೂಡ ಮಾಡಿದ್ದಾರೆ ಆ ಕಾರ್ಡ್ ಇದ್ದವರಿಗೆ ಇನ್ನೂ 30% ಕಡಿಮೆ ಮಾಡಿ ಆರೋಗ್ಯವನ್ನು ಕಾಪಾಡಿಸಬೇಕು ಆರೋಗ್ಯದ ತಪಾಸಣೆ ಮಾಡಿಸಿಕೊಳ್ಳೋದು ದೊಡ್ಡ ಕಷ್ಟ ಯಾಕಂದ್ರೆ ನೀವು ಫಸ್ಟ್ ಅದು ಈ ವೇಳೆಯಲ್ಲಿ ಡಾಕ್ಟರ್ ವಿಜಯ್ ಕುಮಾರ್ ಮಾತನಾಡಿ ಪದ್ಮಶ್ರೀ ಡಯಾಗ್ನೋಸ್ಟಿಕ್ಸ್ ಮೂಲಕ ಕಡಿಮೆ ದರದಲ್ಲಿ ರಕ್ತ ಪರೀಕ್ಷೆಗಳು ಮಾಡುತ್ತಾ ಇದ್ದೇವೆ ಸ್ವಾಮೀಜಿ ಅವರ ಅನುಗ್ರಹ ನಮ್ಮ ಮೇಲಿದೆ ಇನ್ನು ಹೆಚ್ಚಿನ ಕಾರ್ಯಗಳು ಮಾಡುವುದಕ್ಕೆ ನಾವೆಲ್ಲರೂ ಮುಂದಾಗುತ್ತೇವೆ ಎಂದರು ಸಮಾಜದ ಆರೋಗ್ಯಕ್ಕೋಸ್ಕರ ನಾವು ಎಲ್ಲ ಪದ್ಮಶ್ರೀ ಡಯಾಗ್ನೋಸ್ಟಿಕ್ ಅನ್ನು ಒಂದು ಎಂಪ್ಯಾನೆಲ್ ಮಾಡ್ಕೊಂಡು ಅದರ ಮೂಲಕ ಸಮಾಜಕ್ಕೆ ಡಿಸ್ಕೌಂಟ್ ರೇಟ್ಸ್ ಅಂದ್ರೆ ರಿಯಾಯಿತಿ ದರದಲ್ಲಿ ಅತಿ ರಿಯಾಯಿತಿ ದರದಲ್ಲಿ ಅವೆಲ್ಲ ಬ್ಲಡ್ ಟೆಸ್ಟ್ ಮತ್ತೆ ಮಾರ್ಷಲ್ ಚೆಕಪ್ ಸಹ ಮಾಡ್ತಾ ಇದ್ದೀವಿ ಹಾಗೆಯೇ ಕೆಲವು ಪ್ರತಿಷ್ಠಿತ ಆಸ್ಪತ್ರೆಗಳನ್ನು ನಾವು ಎಂಪ್ಯಾನೆಲ್ ಮಾಡ್ಕೊಂಡಿದ್ದೀವಿ ಅದರಲ್ಲೂ ಸಹ 30% 20% ಅಲ್ಲಿ ಡಿಸ್ಕೌಂಟ್ ಸಹ ನಾವು ಆಗಲೇ ಮಾತಾಡಿದ್ದೀವಿ ಕೆಲವು ಆಸ್ಪತ್ರೆಗಳು ಇನ್ನೂ ಟಿಎಚ್ಎಸ್ ಆಸ್ಪತ್ರೆ ಆಗಲೇ ಆಗಿದೆ ನಾವು ಇನ್ನೂ ಪ್ರತಿಷ್ಠಿತ ಆಸ್ಪತ್ರೆಗಳಾದಂಥ ಸಿದ್ಧಗಂಗೆ ಮತ್ತು ಬೇರೆ ಆಸ್ಪತ್ರೆ ಜೊತೆ ಮಾತಾಡ್ತಾ ಇದ್ದೀವಿ ಅದು ಸಹ ಬೇಗ ನಮ್ಮ ಕೈಗೊಡ್ತದೆ ಸ್ವಾಮೀಜಿಯರ ಅನುಗ್ರಹ ನಮ್ಮಲ್ಲಿದೆ ಆ ರೀತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡೋಕ್ಕೆ ಸಮಾಜಕ್ಕೆ ನಾವು ಒಳ್ಳೆಯದು ಮಾಡೋಕ್ಕೋಸ್ಕರ ಎಲ್ಲರೂ ಸಹ ಪಣ ತೊಟ್ಟಿದ್ದೀವಿ ಅಂತ ಈ ಮಾತು ಹೇಳ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಮಂಗಳನಾಥ ಸ್ವಾಮೀಜಿ ಡಾಕ್ಟರ್ ವಿಜಯ್ ಕುಮಾರ್ ಇನ್ನಿತರರು ಭಾಗವಹಿಸಿದ್ದರು ಚೇತನ್ ಕುಮಾರ್ ಅಮೋಕ್ ಟಿವಿ ತುಮಕೂರು ಶಿಡ್ಲಘಟ್ಟ ಜನತೆಗೆ ಪ್ರೀತಿ ಕೊಟ್ಟರೆ ಅವರ ಮನಸ್ಸಿನಲ್ಲಿ ಕುಳಿತರೆ ಪ್ರಾಣ ಕೊಡುವುದಕ್ಕೂ ಸಿದ್ಧರಿರುತ್ತಾರೆ ಅಂತಹ ಒಳ್ಳೆಯ ಜನ ಶಿಡ್ಲಘಟ್ಟದ ಮಹಾ ಜನತೆ ಎಂದು ಕಾಂಗ್ರೆಸ್ ಮುಖಂಡ ಎಬಿಡಿ ಗ್ರೂಪ್ಸ್ ಸಂಸ್ಥಾಪಕ ರಾಜೀವ್ ಗೌಡ ಹೇಳಿದ್ದಾರೆ ಈ ಕುರಿತಾದ ಒಂದು ವರದಿ ಇದೆ ನೋಡ್ಕೊಂಡು ಬನ್ನಿ ತಾಲೂಕಿನ ಜಂಗಮಕೋಟೆಯಲ್ಲಿ ನೆಲೆಸಿರುವ ಸುಪ್ರಸಿದ್ಧ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮ ರಥೋತ್ಸವದಲ್ಲಿ ಭಾಗವಹಿಸಿ ದೇವರಿಗೆ ಸಹನ ರಾಜೀವ್ ಗೌಡ ದಂಪತಿಗಳಿಂದ ವಿಶೇಷ ಪೂಜೆ ಸಲ್ಲಿಸಿದರು ಅಮೋಕ್ ಟಿವಿಯೊಂದಿಗೆ ಮಾತನಾಡಿದ ಅವರು ಮೊದಲಿನಿಂದಲೂ ಈ ಭಾಗದ ಜನ ನಮ್ಮ ಜೊತೆ ಕೈಜೋಡಿಸಿ ನಮಗೆ ಬೆಂಬಲ ನೀಡುತ್ತಿದ್ದಾರೆ ಕ್ಷೇತ್ರದ ಜನರ ಪ್ರೀತಿ ವಿಶ್ವಾಸ ಗಳಿಸಿದರೆ ಅವರ ಮನಸ್ಸಿನಲ್ಲಿ ಒಮ್ಮೆ ಕುಳಿತರೆ ಅವರು ಏನು ಬೇಕಾದರೂ ಮಾಡುತ್ತಾರೆ ಅಂತಹ ಒಳ್ಳೆಯ ಜನತೆ ಶಿಡ್ಲಘಟ್ಟದ ಮಹಾ ಜನತೆ ಎಲ್ಲರಿಗೂ ಗಂಗಾಧರೇಶ್ವರ ಸ್ವಾಮಿ ಒಳ್ಳೆಯದು ಮಾಡಲಿ ಎಂದು ಹಾರೈಸಿದರು ಕ್ಷೇತ್ರದ ಜನರ ಪ್ರೀತಿ ವಿಶ್ವಾಸಿದ್ದೇನೆ ಇದು ನನ್ನ ಪೂರ್ವ ಜನ್ಮದ ಫಲ ಈ ಜನರ ಆಶೀರ್ವಾದದಿಂದ ನಾನು ಇಂದು ಸಂತೋಷವಾಗಿದ್ದೇನೆ ಎಲ್ಲೇ ಹೋಗ್ಲಿ ನಮ್ಮ ಜೊತೆಲ್ಲೇ ಎಲ್ಲ ಯುವಕರು ಆಗಲಿ ದೊಡ್ಡವರಲ್ಲಿ ತುಂಬಾ ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ ನನಗೊಂದೇನಂದ್ರೆ ಮನವರಿಕೆ ಆಗಿದೆ ಶಿಡ್ಲಘಟ್ಟದ ಜನತೆ ನಾವು ಅವ್ರ ಪ್ರೀತಿ ತೋರಿಸಿದ್ರೆ ನಾವು ಅವರ ನಂಬಿಕೆ ಅಂದರೆ ನಾವು ಅವ್ರನ್ನ ನಡೆಸ್ಕೊಟ್ಟು ಅವ್ರ ಮನಸ್ಸಲ್ಲಿ ಕೂತ್ರೆ ಖಂಡಿತ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅವ್ರ ಪ್ರಾಣ ಕೂಡ ಸಿದ್ಧ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟು ಒಳ್ಳೆ ಜನ ಶಿಡ್ಲಘಟ್ಟದ ಮಹಾಜನತೆ ಅಂತ ಇನ್ನು ಕ್ಷೇತ್ರದಲ್ಲಿ ನಿರಂತರವಾಗಿ ಸಾಕಷ್ಟು ಒಳ್ಳೆಯ ಕೆಲಸ ಮಾಡುತ್ತಾ ಜನಸಾಮಾನ್ಯರೊಂದಿಗೆ ಬೆರೆಯುತ್ತಾ ಉತ್ತಮವಾದ ಕೆಲಸಗಳನ್ನ ಮಾಡುತ್ತಿದ್ದಾರೆ ಇಂತಹ ನಾಯಕ ಸಿಕ್ಕಿರುವುದು ನಮ್ಮೆಲ್ಲರ ಪುಣ್ಯ ಅವರು ನಮ್ಮ ಊರಿನ ಜಾತ್ರೆಗೆ ಆಗಮಿಸಿರುವುದು ಅತ್ಯಂತ ಖುಷಿಯ ಸಂಗತಿಯಾಗಿದೆ ಅವರಿಗೆ ಸಮಾಜ ಸೇವೆ ಮಾಡಲು ದೇವರು ಮತ್ತಷ್ಟು ಶಕ್ತಿ ನೀಡಲಿ ಅವರೊಂದಿಗೆ ನಾವು ಇರುತ್ತೇವೆ ಎಂದು ಜನರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ನಿರಂತರವಾಗಿ ಒಳ್ಳೆಯ ಕೆಲಸ ಮಾಡುತ್ತಾ ಬಂದಿದ್ದಾರೆ ನಮ್ಮ ರಾಜೀವ್ ಗೌಡ ಶಿಡ್ಲಘಟ್ಟ ಜನತೆ ಎಂದಿಗೂ ನಿಮ್ಮೊಂದಿಗಿರುತ್ತೇವೆ ಎಂದ ಸಾರ್ವಜನಿಕರು ಇವತ್ತು ನಿಮ್ಮೂರ ದೇವಸ್ಥಾನಕ್ಕೆಲ್ಲ ಬಂದಿದಾರಲ್ವಾ ಏನ್ ಅನಿಸ್ತಾ ಇದೆ ನಿಮಗೆ ಜಂಗಮಕೋಟೆ ಹೋಗಿ ಕರೆಸಿ ಇನ್ನೊಂದು ಸೇವೆ ಮಾಡೋದಕ್ಕೆ ಅನುಕೂಲ ಮಾಡ್ಕೊಟ್ಟಂತ
ಎಲ್ಲ ಹಿರಿಯರಿಗೂ ಮುಖಂಡರಿಗೂ ತುಂಬ ಹೃದಯದಿಂದ ಅಭಿನಂದನೆಗಳನ್ನ ಮೊದಲು ಹೇಳ್ತಾ ಇದ್ದೆ. ಹಾಗೂ ಆ ದೇವರು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ, ನಮಗೂ ಒಳ್ಳೇದು ಮಾಡಿ, ನಮಗೂ ಒಳ್ಳೇದು ಮಾಡಿ ಅಂತ ದೇವರ ಕೇಳ್ಕೊತೀನಿ. ಜಂಗಮಕೋಟೆಯ ಮುಸ್ಲಿಂ ಸಮುದಾಯದ ಮುಖಂಡರಾದ ಕೋಳಿ ಫಯಾಜ್ ರವರ ಮನೆಗೆ ರಾಜೀವ್ ಗೌಡರು ಭೇಟಿ ನೀಡಿ ಸೌಹಾರ್ದಯುತ ಚರ್ಚೆ ನಡೆಸಲಾಯಿತು. ರಾಜೀವ್ ಗೌಡ ಅವರೊಂದಿಗೆ ನಾವು ಇರುತ್ತೇವೆ, ನಮ್ಮ ಸಹಕಾರ ಇರುತ್ತದೆ ಎಂದು ಕೋಳಿ ಫಯಾಜ್ ಬೆಂಬಲ ವ್ಯಕ್ತಪಡಿಸಿದರು. ಪೇಪರ್ ರಿಪೋರ್ಟ್ ಇಲ್ದಿದ್ರೆ ಇಲ್ಲಿ ಹೈಕೋರ್ಟ್ವರೆಗೂ ಹೋಗ್ಕೊಂಡೆ. ನಾನು ಎಲ್ಲ ಲಾಯರ್ಗಳಿಗೂ ಫೇಸ್ ಮಾಡಕ್ಕೆ ಆಲ್ರೆಡಿ. ಇನ್ನು ಈ ಸಂದರ್ಭದಲ್ಲಿ ಸಹನಾ ರಾಜೀವ್ಗೌಡ, ಗುಡಿಹಳ್ಳಿ ಬಂಗಾರಪ್ಪ, ನಾರಾಯಣಸ್ವಾಮಿ, ಚಂದ್ರು, ಸುದರ್ಶನ್, ಜಂಗಮಕೋಟೆ ಮುನಿರಾಜು ಕುಟ್ಟಿ, ವಿಸ್ಡಮ್ ನಾಗರಾಜ್, ಸಾಗರ್, ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ಗುರುವಾರ ಬೆಳಗ್ಗೆ ಹೃದಯಾಘಾತದಿಂದ ನಿಧನರಾದ ಬಾಗೇಪಲ್ಲಿಯ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರ ಅಂತ್ಯಕ್ರಿಯೆ ಸ್ವಗ್ರಾಮ ಚಿಂತಾಮಣಿ ತಾಲೂಕಿನ ಬೈರಬಂಡ ಗ್ರಾಮದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅದ್ದೂರಿಯಾಗಿ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ಮೃತರ ಅಂತಿಮ ದರ್ಶನ ಪಡೆದರು. ಎಡಪಂಥೀಯ ಚಳುವಳಿಯ ಧುರೀಣ, ಹುಟ್ಟು ಹೋರಾಟಗಾರ, ದೀನ ದಲಿತರ ಆಶಾ ಕಿರಣ ಹಾಗೂ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ ಜಿವಿ ಶ್ರೀರಾಮರೆಡ್ಡಿರವರು. ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಬೈರಾಬಂಡ ಗ್ರಾಮದಲ್ಲಿ ಹುಟ್ಟಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರವನ್ನು ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಎರಡು ಬಾರಿ ಸಿಪಿಐಎಂ ಪಕ್ಷದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿಯವರು ಗುರುವಾರ ಬೆಳಗ್ಗೆ ಹೃದಯಾಘಾತದಿಂದ ಬಾಗೇಪಲ್ಲಿಯಲ್ಲಿ ಮೃತಪಟ್ಟಿದ್ದರು. ಬೈರಾಬಂಡ ಗ್ರಾಮದಲ್ಲಿ ಶುಕ್ರವಾರ ಬೆಳಗ್ಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಡೆಯಿತು. ಪೊಲೀಸ್ ಇಲಾಖೆಯಿಂದ ಮೃತರಿಗೆ ಗೌರವ ಸೂಚಿಸಿ ಮೂರು ಬಾರಿ ಗುಂಡು ಹಾರಿಸುವುದರ ಮೂಲಕ ಭಾವಪೂರ್ಣ ನಮನಗಳನ್ನು ಸಲ್ಲಿಸಲಾಯಿತು. ಮೃತರ ಅಂತ್ಯಕ್ರಿಯೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಡಾಕ್ಟರ್ ಕೆ ಸುಧಾಕರ್, ತಹಶೀಲ್ದಾರ್ ಹನುಮಂತರಾಯಪ್ಪ, ಡಿವೈಎಸ್ಪಿ ಚಂದ್ರಶೇಖರ್, ಶಿಡ್ಲಘಟ್ಟದ ಮಾಜಿ ಶಾಸಕ ಎಂ ರಾಜಣ್ಣ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಜಿವಿ ಶ್ರೀರಾಮರೆಡ್ಡಿ ಅವರ ಅಭಿಮಾನಿಗಳು ಆಗಮಿಸಿ ಅಂತಿಮ ದರ್ಶನ ಪಡೆದರು. ಮೃತರ ಅಂತಿಮ ದರ್ಶನ ಪಡೆದು ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಜಿವಿ ಶ್ರೀರಾಮರೆಡ್ಡಿ ಅವರು ಎರಡು ಬಾರಿ ಶಾಸಕರಾಗುವುದರ ಮೂಲಕ ಬಾಗೇಪಲ್ಲಿ ಕ್ಷೇತ್ರದ ಜನನಾಯಕರಾಗಿದ್ದವರು. ಹುಟ್ಟು ಹೋರಾಟಗಾರರು, ಬಡವರು, ದೀನ ದಲಿತರ ಹಕ್ಕುಗಳು ಹಾಗೂ ಸೌಲಭ್ಯಗಳಿಗಾಗಿ ಹೋರಾಟಗಳನ್ನ ರೂಪಿಸಿ ಬಡವರ ಪಾಲಿಗೆ ದೇವರಾಗಿದ್ದರು. ಅವರ ಸ್ವಂತ ಅಲ್ಲಿಗೆ ಇವತ್ತು ಕರ್ಕೊಂಡು ಇಲ್ಲಿ ಅಂತಿಮ ಕಾರ್ಯ ಕೂಡ ಇಲ್ಲೇ ಮಾಡಿ ಅವರ ಸ್ವಂತ ಅವರು ಬಯಸಿದ ಸರ್ಕಾರ ಸರ್ಕಾರದ ಎಲ್ಲ ಗೌರವಗಳನ್ನು ಇವತ್ತು ಒಬ್ಬ ಅತ್ಯಂತ ನೇರ ನುಡಿಯ ವಸ್ತುಸ್ಥಿತಿಯನ್ನು ಮಾತಾಡಿ ಒಟ್ಟು ಹೋರಾಟಗಾರರಾಗಿದ್ದ ಶ್ರೀರಾಮರೆಡ್ಡಿ ನೆನಪು ಮಾತ್ರ ಅಂತ ಹೇಳಲಿಕ್ಕೆ ಕೂಡ ಕಷ್ಟ. ಅವರು ಅತ್ಯಂತ ಬಡವರ ಬಡವರ ಹೋರಾಟವನ್ನು ಅವರ ಹೋರಾಟ ಎಲ್ಲ
ಒಂದು ಹೋರಾಟದಿಂದಲೇ ಅವರು ಪ್ರಾರಂಭ ಮಾಡಿ ವಿದ್ಯಾರ್ಥಿ ದಿವಸದಿಂದ ಕೂಡ ಕಟ್ಟ ಕಡೆಯ ಕ್ಷಣದವರೆಗೂ ಕೂಡ ಬಡವರ ಹಕ್ಕುಗಳಿಗೆ ಪ್ರತಿಪಾದಿಸಿದಂಥ ಒಬ್ಬ ವಿಶೇಷ ನಾಯಕರಂತ ಅನಿಸ್ಕೊಂಡಂತಹ ಮಾರ್ಕ್ಸಿಸ್ಟ್. ಮಧ್ಯಾಹ್ನ 12 ಗಂಟೆಗೆ ಮೃತರಿಗೆ ಸಿಪಿಐಎಂ ಪಕ್ಷದ ಶಾಲು ಹೊದಿಸಿ ವಾದ್ಯಮೇಳ ಹಾಗೂ ತಮಟೆ ವಾದ್ಯಗಳೊಂದಿಗೆ ಸಾಗಿ ಜಿವಿ ಶ್ರೀರಾಮರೆಡ್ಡಿರವರ ಜಮೀನಲ್ಲಿ ಅಂತ್ಯಕ್ರಿಯೆ ಮಾಡಲಾಯಿತು. ಬಾಗೇಪಲ್ಲಿ ಸೇರಿದಂತೆ ಮತ್ತಿತರ ಕಡೆಗಳಿಂದ ಆಗಮಿಸಿದ ಜಿವಿ ಶ್ರೀರಾಮರೆಡ್ಡಿಯವರ ಅಭಿಮಾನಿಗಳು ಮೃತರ ದರ್ಶನ ಪಡೆದು ಕಣ್ಣೀರು ಹಾಕಿದ್ದಾರೆ. ಶವ ಸಂಸ್ಕಾರ ಮೆರವಣಿಗೆಯಲ್ಲಿ ಲಾಲ್ ಸಲಾಂ, ಜಿವಿ ಶ್ರೀರಾಮರೆಡ್ಡಿ, ಅಮರ್ ರಹೇ ಹೈ ಎಂಬ ಘೋಷಣೆಗಳನ್ನ ಜೈಕಾರಗಳನ್ನ ಮೊಳಗಿ ಬಂದವು. ಇನ್ನು ಜಿವಿ ಶ್ರೀರಾಮರೆಡ್ಡಿಯವರ ಅಂತ್ಯಕ್ರಿಯೆ ವೇಳೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ಉಪವಿಭಾಗ ಡಿವೈಎಸ್ಪಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಯಲಗಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಉದ್ಯೋಗ ಕ್ರಾಂತಿ ಸೃಷ್ಟಿ ಮಾಡುವುದರ ಜೊತೆಗೆ ಮಾದರಿ ಕ್ಷೇತ್ರವನ್ನಾಗಿ ಮಾಡುವ ಗುರಿಯನ್ನ ಹೊಂದಿದ್ದೇವೆ ಎಂದು ಕಾಂಗ್ರೆಸ್ ಮುಖಂಡ, ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ, ಎಬಿಡಿ ಗ್ರೂಪ್ಸ್ ಸಂಸ್ಥಾಪಕ ರಾಜೀವ್ ಗೌಡರ ಧರ್ಮಪತ್ನಿ ಸಹನಾ ರಾಜೀವ್ ಗೌಡ ಭರವಸೆ ನೀಡಿದರು. ತಾಲೂಕಿನ ಜಯಂತಿ ಗ್ರಾಮದಲ್ಲಿರುವ ದ್ಯಾವಪ್ಪ ತಾತನವರ ದೇವಾಲಯದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದ್ಯಾವಪ್ಪ ತಾತನವರ ದೇವಾಲಯದಲ್ಲಿ ದಂಪತಿಗಳು ವಿಶೇಷ ಪೂಜೆ ಸಲ್ಲಿಸಿ ದರ್ಶನವನ್ನು ಪಡೆದರು. ಎಬಿಡಿ ಗ್ರೂಪ್ ಸಂಸ್ಥೆಯ ಸಹಯೋಗದೊಂದಿಗೆ ಜಾತ್ರಾ ಮಹೋತ್ಸವ ಪ್ರಯುಕ್ತ ಸಾರ್ವಜನಿಕರಿಗೆ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಜನರನ್ನು ಉದ್ದೇಶಿಸಿ ಮಾತನಾಡಿದ ಸಹನಾ ರಾಜೀವ್ ಗೌಡ, ಈ ಭಾಗದ ಹೆಣ್ಣುಮಕ್ಕಳು ಸ್ವಾವಲಂಬನೆಯಿಂದ ಬದುಕು ಕಟ್ಟಿಕೊಳ್ಳಲು ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳನ್ನು ತರಲಿದ್ದೇವೆ. ಈಗಾಗಲೇ ಹಲವಾರು ಕೈಗಾರಿಕಾ ಸಂಸ್ಥೆಗಳ ಜೊತೆ ಮಾತುಕತೆ ನಡೆದಿದೆ. ಜನರು ನಮಗೆ ಸಹಕಾರ ನೀಡಿದಲ್ಲಿ ಕೈಗಾರಿಕೆಗಳನ್ನು ಕರೆತಂದು ಉದ್ಯೋಗ ಸೃಷ್ಟಿ ಮಾಡಿ ಕೆಲಸ ಕೊಡಿಸುವ ನಿಟ್ಟಿನಲ್ಲಿ ಶಿಡ್ಡಘಟ್ಟ ಕ್ಷೇತ್ರವನ್ನು ಮಾದರಿ ವಿಧಾನಸಭಾ ಕ್ಷೇತ್ರವನ್ನಾಗಿ ಮಾಡಲು ಪಣ ತೊಟ್ಟಿದ್ದೇವೆ ಎಂದರು. ಉದ್ಯೋಗ ಎಷ್ಟೋ ಜನ ವಿದ್ಯಾವಂತರು, ಬುದ್ಧಿವಂತರು, ಚತುರರಾದಂತಹ ಯುವಕರಿದ್ದೀರಿ. ಅಷ್ಟೇ ಸಬಲರಾಗಿರುವಂತಹ ಹೆಣ್ಮಕ್ಳು ಕೂಡ ಇಲ್ಲಿದ್ದಾರೆ. ಅವರೆಲ್ಲ ಓದಿರ್ತಾರೆ, ಬಟ್ ಕೆಲಸ ಮಾಡ್ಬೇಕಂದ್ರೆ ಎಲ್ಲೋ ದೂರದಲ್ಲಿರೋ ಬೆಂಗಳೂರಿಗೆ ಹೋಗ್ಬೇಕು ಅಂತ ಅಪ್ಪ ಅಮ್ಮ ಮನೇಲಿ ಪಾಪ ಕಷ್ಟ ಪಡ್ತಾ ಇರ್ತಾರೆ. ಅವ್ರನ್ನ ನೋಡಕ್ ವಾರಕ್ಕೊಂದಿನ ಬರ್ಬೇಕಾಗುತ್ತೆ. ಅದಕ್ಕಾಗಿ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಉದ್ಯೋಗ ಕ್ರಾಂತಿ ಅಂತ ಮಾಡಿ 2 ಗಾರ್ಮೆಂಟ್ ಫ್ಯಾಕ್ಟರಿಗಳನ್ನು ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ, ಅದರ ಜೊತೆಯಲ್ಲೇ ಹಲವಾರು ಕೈಗಾರಿಕಾ ಸಂಸ್ಥೆಗಳ ಜೊತೆ ಮಾತಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಹಕಾರ ನಮ್ಮ ಜೊತೆಯಲ್ಲಿದ್ದರೆ ಖಂಡಿತವಾಗಿ ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ಒಂದು 5,000-10,000 ಜನ ದುಡಿಯೋ ಹಾಗೆ ನಾವು ಮಾಡಿಕೊಡ್ತೀವಿ. ರಾಜೀವ್ ಗೌಡ ಮತ್ತು ಸಹನಾ ರಾಜೀವ್ ಗೌಡ ದಂಪತಿಗಳನ್ನ ಕೋಟೆಹಳ್ಳಿ ಗ್ರಾಮಸ್ಥರು, ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳ ಜನರು, ಯುವಕರು, ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತ ಕೋರಿ ಬರಮಾಡಿಕೊಂಡು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ದಂಪತಿಗಳಿಗೆ ಮುಖಂಡರಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು. ಜೊತೆಗೆ ರಾಜೀವ್ ಗೌಡ ಅವರಿಂದ ಗಣ್ಯರಿಗೆ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಿದರು. ನಮ್ಮ ಯುವಕರೇನಿದ್ದೀವಿ ನಾವೆಲ್ಲ, ನಾನು ಕೂಡ ಯುವಕನೇ, ನಾವೆಲ್ಲ ಎಚ್ಚೆತ್ಕೊಂಡ್ರೆ ಯಾವ ಹಳ್ಳಿನಲ್ಲೂ ಯಾವ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕಷ್ಟ ಅನ್ನೋದೇ ಇರಲ್ಲ. ನಿರ್ಧಾರ ಮಾಡ್ಬೇಕು ನಾವು, ಯಾರು ನಮಗೋಸ್ಕರ ದುಡಿತಾರೆ, ಯಾರು ನಮಗೋಸ್ಕರ ಇರ್ತಾರೆ. ಇವತ್ತು ಹೇಳ್ತಿದ್ರು ನಮ್ಮ ಮಾಧ್ಯಮದವರು, ಅವಾಗಲೇ ಕೇಳ್ತಿದ್ರು, ಯಾಕೆ ಜನ ನೀವು ಬಂದ್ರೆ ಹಿಂಗೆ ಅದ್ದೂರಿಯಾಗಿ ಬರ್ತಾರೆ, ಯೂತ್ಸ್ ಎಲ್ಲ ನಿಮ್ ಜೊತೆ ಸೇರ್ತಾರೆ ಅಂತ. ನಮ್ಮ ಶಿಡ್ಲಘಟ್ಟದ ಜನತೆ ಈಗ ನಮ್ಮ ನಾಣ್ಯ ಮಾಡೋರು ಹೇಳ್ದಂಗೆ ಪ್ರೀತಿ ಕೊಟ್ರೆ ಪ್ರಾಣ ಕೊಡ್ತಾರೆ ಪ್ರೀತಿಯಿಂದ. ಯಾರೇ ಆಗ್ಲಿ ನಮ್ಮ ನಮಗೊಂದು ಅವ್ರು ಏನಾದ್ರು ಒಂದು ಸಹಾಯ ಮಾಡಿದ್ದಾರೆ ಅಂದ್ರೆ ಆ ಕೃತಜ್ಞತೆ ಇಟ್ಕೋಬೇಕು. ಈ ನಾಯಣಸಮಣ್ಣವ್ರು ಹೇಳ್ತಿದ್ರು ಅದೇ ರೀತಿ ಆ ಕೃತಜ್ಞತೆ ತೋರಿಸಿದ್ರೆ ಖಂಡಿತ ಶಿಡ್ಲಘಟ್ಟೆ ಜನತೆ ಯಾವತ್ತೂ ಮರೆಯಲ್ಲ. ಕಡಿಮೆ ಸಮಯದಲ್ಲೇನೆ ನಾನೇನಂತ ತಿಳ್ಕೊಂಡಿದ್ದೀನಿ, ನಾವ್ ಇಲ್ಲಿ ಬಂದಾಗ ಒಂದು 2 ಜನ ನಮ್ ಜೊತೆಲಿದ್ರು. ಆ ಯುವಕರು ವಾಲಂಟಿಯರ್ ನಾವು ಮಾಡ್ತಾ ಇರೋ ಒಂದು ಒಳ್ಳೆ ಕೆಲ್ಸಗಳು ನೋಡಿ ಹಣ ನಾವು ನಿಮ್ ಜೊತೆ ಇರ್ತೀವಿ ಅಂತ ಸುಮಾರು 50,000 ಜನ ಯುವಕರು ನಮ್ ಜೊತೆಲಿದ್ದಾರೆ. ನಮ್ ಏನಂದ್ರೆ ನಾವು ಪ್ರೀತಿ ತೋರಿಸ್ಬೇಕು, ನುಡ್ದಂತೆ ನಡ್ಕೊಬೇಕು. ಏನಾಗುತ್ತೆ ಒಂದು ಯುವಕ ಯಾರೇ ಅಲ್ಲಿ ಕಷ್ಟ ಅಂತ ಕರ್ಕೊಂಬಂದಾಗ ಅವನು ಕಷ್ಟ ಎಲ್ಲ ತೀರ್ಸಕ್ ಆಗ್ತಾ ಇರ್ಬೋದು. ಶಕ್ತಿ ಮೀರಿ ಭಗವಂತ ನಮ್ಗೆ ಎಷ್ಟು ಶಕ್ತಿ ಕೊಡೋದನ ಆ ತೀರ್ಸಿದ ಖಂಡಿತ ಯಾರು ಮಾಡಬೇಕು. ಹಾಗೆ ಇಲ್ಲೇನಾಗಿದೆ ಈಗ ತಾಲೂಕಿನ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಗೋರಮಿಹಳ್ಳಿ ವೆಂಕಟೇಶಪ್ಪ, ಕೋಟಹಳ್ಳಿ ಚಂದ್ರಣ್ಣ, ಅಪ್ಪೇಗೌಡನಹಳ್ಳಿ ಮಂಜುನಾಥ್ ಮತ್ತಿತರರು ಹಾಜರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.